ನಮಸ್ಕಾರ, ನಾನು ನಿಮ್ಮ ಭವಾನಿ ಮಾತಾಡ್ತಾ ಇದ್ದೀನಿ. ನಾನು ನಿನ್ನೆ ತೋರಿಸಿದ್ದೆ ನಿಮಗೆ ಬೆಣ್ಣೆ ಹೆಂಗೆ ತೆಗೆಯೋದು ಅಂತ, ಇವತ್ತು ತುಪ್ಪ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಈಗ ನೋಡಿ, ಈ ಬೆಣ್ಣೆನ ಚೆನ್ನಾಗಿ ನೀಟಾಗಿ ಉಪ್ಪಾಕಿ ತೊಳೆದು ಬಿಟ್ಟಿದ್ದೀನಿ. ಇದನ್ನು ಇವಾಗ ಕಾಯಿಸಾಕಿಡ್ತೇನೆ. ಸ್ಟವ್ ಮೇಲೆ ಇಕ್ಕಿದ್ದೀನಿ. ಇದು ಹೈ ಫ್ಲೇಮಿಗೆ ಈ ಸ್ವಲ್ಪ ಇದಾಗಲಿ ನೋಡಿ, ಹೈ ಫ್ಲೇಮಲ್ಲಿ ಇಟ್ಕೊಂಡು ಇದೆಲ್ಲ ಕರಗದ್ಮೇಲೆ ಸಿಮ್ ಮಾಡಿಬಿಡಿ. ಅವಾಗ ಬೆಣ್ಣೆ ಸರಿಯಾಗಬೇಕು. ಈ ಬೆಣ್ಣೆ ಆಗೋದಕ್ಕೆ ಒಂದು ಮುಕ್ಕಾಲಾದರೂ ಗಂಟೆ ಬೇಕಾಗುತ್ತೆ, ಅರ್ಧ ಗಂಟೆ ಮೇಲೆ ಬೇಕು. ಯಾಕೆಂದರೆ ಸಿಮ್ಮಲ್ಲಿ ಇಟ್ಕೊಂಡೇ ಕಾಯಿಸ್ತೀನಿ ಇದನ್ನು. ಹೈ ಫ್ಲೇಮಲ್ಲಿ ಇಟ್ಕೊಂಡು ಮಾಡಿದರೆ ಚೆನ್ನಾಗಿರಲ್ಲ ತುಪ್ಪ, ಅದು ತುಪ್ಪ ಚೆನ್ನಾಗೂ ಬರಲ್ಲ. ಅದಕ್ಕೋಸ್ಕರ ಮೀಡಿಯಮ್ ಸಿಮ್ಮಲ್ಲಿ ಇಟ್ಕೊಂಡೇ ಮಾಡ್ತೇನೆ ನೀಟಾಗಿ. ಇದೆಲ್ಲ ಬೆಣ್ಣೆ ಕರಗದ್ಮೇಲೆ ಸಿಮ್ ಮಾಡಿಬಿಟ್ಟು ಬಿಟ್ಬಿಡಿ, ಒಂದು ಅರ್ಧ ಗಂಟೆ ಆದಮೇಲೆ ಅದೇ ರೆಡಿ ಆಗತ್ತೆ. ನಿಮ್ಗೆ ತುಪ್ಪ ತೋರಿಸ್ತೇನೆ ನಾನು ಹೆಂಗೆ ಅಂತ, ಒಗ್ಗರಣೆ ಎಲ್ಲ ಮಾಡೋದು ಎಲ್ಲ ತೋರಿಸ್ತೇನೆ ನೋಡ್ಕೊಳ್ಳಿ. ಇವಾಗ ನೋಡಿ, ಇದೆಲ್ಲ ಕರಗಿದೆ, ಸಿಮ್ ಮಾಡಿದೆ. ಈ ಟೈಮಲ್ಲಿ ಸಿಮ್ ಮಾಡಿಬಿಟ್ಬಿಡಿ, ಒಂದು ಅರ್ಧ ಗಂಟೆ ಮೇಲಾದರೂ ಬೇಕು ಇದು ರೆಡಿ ಆಗೋದಕ್ಕೆ ತುಪ್ಪ. ಆವಾಗ ನಿಮ್ಗೆ ತೋರಿಸ್ತೇನೆ ನಾನು. ಈ ಥರ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಯಾರ್ಯಾರಿಗೆ ತುಪ್ಪ ಕಾಯಿಸೋಕೆ ಬರಲ್ವೋ ಅವ್ರು ಚೆನ್ನಾಗಿ ನೋಡ್ಕೊಳ್ಳಿ. ಈ ಥರ ಮಾಡಿದ್ರೆ ನಿಮಗೆ ಪರ್ಫೆಕ್ಟಾಗಿ ಬಂದ್ಬಿಡುತ್ತೆ ತುಪ್ಪ ರೆಡಿಯಾಗಿ. ನೋಡಿ, ಇವಾಗ ಸಿಮ್ ಮಾಡಿಬಿಟ್ಬಿಟ್ಟಿದ್ದೀನಿ. ಇದನ್ನು ಬಿಡಿ, ಇದು ಚೆನ್ನಾಗಿ ಬೇಯುತ್ತೆ. ಬೆಂದು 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 ತುಪ್ಪ ರೆಡಿ ಆಗುತ್ತೆ. ಅಲ್ಲಿ ತನಕ ನೀವು ಬೇರೆ ಏನು ಕೆಲಸ ಇದ್ರೂ ಮುಗಿಸ್ಕೊಳ್ಳಿ. ಇವಾಗ ಇದು ಕಾಯಿಲಿ ಬನ್ನಿ ತೋರಿಸ್ತೇನೆ ಆಮೇಲೆ ನಿಮಗೆ. ಇವಾಗ ನೋಡಿ, ಇದು ಕುದಿ ಬರ್ತಾ ಇದೆ. ಇವಾಗ ನೊರೆ ಎಲ್ಲ ಏನು ಬಂದಿಲ್ಲ. ಇವು ಈ ಟೈಮಲ್ಲಿ ಬಿಟ್ಬಿಡಿ, ಅದೇನು ಉಕ್ಕೋದಿಲ್ಲ. ಈ ಥರ ಆದಮೇಲೆ ಬಿಟ್ಬಿಡಿ, ಅದು ಕುದೀತಾನೇ ಇರುತ್ತೆ. ಒಂದು ಅರ್ಧ ಗಂಟೆ ಬೇಕು ಇದು ರೆಡಿ ಆಗೋದಕ್ಕೆ. ಅಲ್ಲಿ ತನಕ ಬೇರೆ ಕೆಲಸ ಮುಗಿಸ್ಕೊಂಡು ಬರೋಣ ಬನ್ನಿ. ಇಲ್ಲಿ ನೋಡಿ, ಇವಾಗ ಅರ್ಧ ಗಂಟೆ ಮೇಲಾಗಿದೆ. ಇದು ತುಪ್ಪ ರೆಡಿ ಆಗಿದೆ, ಇವಾಗ ರೆಡಿ ಆಗ್ತಾ ಇದೆ. ಅದಕ್ಕೋಸ್ಕರ ಒಂದು ಇದು ತೋರಿಸ್ತೇನೆ ನಿಮಗೆ ಒಗ್ಗರಣೆ ಹಾಕೋದಕ್ಕೆ. ಇಲ್ಲಿ ಒಂದು ಐದು ಮೆಣಸು ತಗೊಂಡಿದ್ದೇನೆ, ಕಾಳು ಮೆಣಸು ಇದು ಐದು ಇದೆ. ಇದನ್ನ ಬಿಸಿ ಮಾಡ್ಕೊಳ್ಳೋಣ ಸ್ವಲ್ಪ ಸ್ಟವ್ ಮೇಲೆ ಇಟ್ಬಿಟ್ಟು. ಇವಾಗ ನೋಡಿ, ಇದು ಬಿಸಿ ಮಾಡ್ತಾ ಇದ್ದೀನಿ. ಇದು ಸ್ವಲ್ಪ ಲೈಟಾಗಿ ಬಿಸಿ ಮಾಡ್ಕೊಳ್ಳೋಣ. ಅದ್ರ ಜೊತೆಯಲ್ಲಿ ಇವಾಗ ಒಂದು ಐದು ಮೆಂತ್ಯ ಕಾಳು ಹಾಕ್ತಾ ಇದ್ದೀನಿ. ಇವೆರಡು ಸ್ವಲ್ಪ ರೋಸ್ಟ್ ಮಾಡ್ಕೊಳ್ಳೋಣ, ಡ್ರೈ ರೋಸ್ಟು. ಇದು ಹಸಿ ಹಸಿ ಹಾಕಿದ್ರೆ ವಾಸನೆ ಬಂದ್ಬಿಡುತ್ತೆ, ಅದಕ್ಕೆ ಕ್ಲೀನಾಗಿ ನೀಟಾಗಿ ಹುರ್ಕೊಂಡ್ಬಿಟ್ಟು ಪೌಡ್ರ್ ಮಾಡಿ ಹಾಕಬೇಕು. ಅವಾಗ ತುಂಬ ಚೆನ್ನಾಗಿರುತ್ತೆ. ಈ ಥರ ಒಂದ್ಸಲ ನೀವು ಟ್ರೈ ಮಾಡಿ ನೋಡಿ, ಚೆನ್ನಾಗಿರುತ್ತೆ. ಇದು ನೋಡಿ, ಹುರಿದು ಇಟ್ಟಿದ್ದೀನಿ. ಪೌಡ್ರ್ ಮಾಡೋಣ ಸ್ವಲ್ಪ ತರಿತರಿ ತರಿತರಿ ಪೌಡ್ರ್ ಮಾಡಿದ್ದೀನಿ. ಇದನ್ನು ಇವಾಗ ಒಗ್ಗರಣೆಗೆ ಹಾಕ್ತೇನೆ. ನೀಟಾಗಿ ತರಿತರಿ ಮಾಡ್ಕೊಂಡಿದ್ದೀನಿ ನೋಡಿ, ಹಾಕ್ತೇನೆ ಇದನ್ನು. ಇವಾಗ ಇದಾಕ್ಬಿಟ್ಟು ಬಿಡೋಣ. ಇವಾಗ ಇವು ವೀಳ್ಯದೆಲೆ ಹಾಕಿ ಒಗ್ಗರಣೆ ಹಾಕ್ತೇನೆ. ಇದು ವೀಳ್ಯದೆಲೆ ತಗೊಂಡಿದ್ದೀನಿ, ನೀರಲ್ಲಿ ಅದ್ದಿಟ್ಟಿದ್ದೀನಿ ಇದನ್ನು ಒಗ್ಗರಣೆ ಹಾಕೋದಕ್ಕೆ. ಈ ಮುಂದಗಡೆದು ಮಾತ್ರ ತಗೊಳ್ಳಿ. ಈ ಥರ ತೊಗೊಂಬಿಟ್ಟು ನೀರಲ್ಲಿ ಇಟ್ಬಿಡಿ. ಅದಕ್ಕೆ ಒಂದು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಒಂದು ಹೆಸಳು, ಒಂದೇ ಒಂದು ಇದಿದೆ, ಅದನ್ನೇ ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೇನೆ ನೋಡಿ. ಇಟ್ ಸಾಕು ಇದು ನೋಡಿ. ಇದು ಮತ್ತೆ ಇದಕ್ಕೆ ಬೇಕಾಗಿರೋದು, ಇದೊಂದು ಕಲ್ಲುಪ್ಪು, ಒಂದು ನಾಲ್ಕೈದು ಇದೆ, ಇದು ಒಂದು ಐದಾರು. ಇವಾಗ ನೋಡಿ, ಇದು ತುಪ್ಪ ರೆಡಿ ಆಗಿದೆ. ಒಗ್ಗರಣೆ ಹಾಕ್ತೇನೆ ಇವಾಗ. ಹಿಂಗೆ ಮುಚ್ಚಿಬಿಡಿ, ಹಿಂಗೆ ಹಾಕ್ಬಿಟ್ಟು ನೋಡಿ. ವೀಳ್ಯದಲ್ಲಿ ಹಾಕ್ಬಿಟ್ಟು ಮುಚ್ಚಿಟ್ಟಿದ್ದೀನಿ. ಇವಾಗ ಇದು ಆರ್ಲಿ ತಣ್ಣಗಾದ್ಮೇಲೆ ತೋರಿಸ್ತೇನೆ ನಿಮಗೆ. ಇವಾಗ ನೋಡಿ, ತಣ್ಣಗಾಗಿದೆ ಒಗ್ಗರಣೆ ಹಾಕಿದ್ಮೇಲೆ. ಈಗ ತೆಗೆದು ತೋರಿಸ್ತೇನೆ ಹೆಂಗಾಗಿದೆ ಅಂತ. ಈ ಥರ ಆಗಿದೆ. ಇವಾಗ ನೋಡಿ, ಬಾಟಲ್ಗೆ ಸೋಸ್ತೇನೆ. ಬಾಟಲ್ಗೆ ಹಾಕ್ತಾ ಇದ್ದೀನಿ. ಈ ಥರ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ತುಪ್ಪ. ನೀವು ಒಂದು ಹಿಂಗೆ ಮಾಡ್ಕೊಳ್ಳಿ ಇನ್ನೊಂದ್ಸರಿ ಮಾಡಬೇಕಂದ್ರೆ. ಈ ನೋಡಿ, ಅಷ್ಟು ಬೆಣ್ಣೆಗೆ ಇಷ್ಟು ಬಂದಿದೆ, ಇನ್ನೊಂದು ಸ್ವಲ್ಪ ಇದೆ. ಇಷ್ಟೇ ತುಪ್ಪ ಮಾಡ್ಕೊಳ್ಳೋದು. ನಿಮ್ಗೆ ಇಷ್ಟ ಆದರೆ ಈ ವಿಡಿಯೋ ಒಂದು ಲೈಕ್ ಮಾಡಿ ಇಷ್ಟೇ. ನಾನು ತೊಗೊಂಡಿರೋ ಅಷ್ಟು ಬೆಣ್ಣೆಗೆ ಇಷ್ಟು ತುಪ್ಪ ಬಂದಿದೆ ನೋಡಿ. ನೀವು ಆರಾಮ್ಸಾಗಿ ಎಷ್ಟು ದಿವಸ ಬೇಕಾದ್ರೂ ಇಟ್ಕೊಂಡು ತಿನ್ಬೋದು. ಇದು ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸರಿ ಮಾಡಿ ಅಂತ ಹೇಳ್ತಾ ಟಾಟಾ ಬಾಯ್ ಬಾಯ್.